ಲೈಟಾಗಿ ಸ್ನೋಫಾಲ್ ಆಗ್ತಾ ಇದೆ. ಇವಾಗ ಗ್ಲೌಸ್ ಹಾಕೊಂಬಿಟ್ಟೆ, ಚಳಿ ಹೊಡಿತಾ ಇತ್ತು. ಫ್ರೀ ಆಗಿದ್ದಾಗೆಲ್ಲ ಹಿಂಗೆ ಮಾಡು ಹಿಂಗೆ ಶೇಕ್ ಮಾಡ್ತಾ ಇರಬೇಕು, ಆ್ಯಕ್ಟಿವ್ ಆಗಿರಬೇಕು ಕೈ, ಇಲ್ಲ ಅಂದರೆ ಹಂಗೆ ಕಚ್ಕೊಂಬಿಡತ್ತೆ. ನೋಡಿ ಸೈಕಲವರು ಬಂದಿದ್ದಾರೆ. ಎಲ್ಲಿಂದ? ಜಮ್ಮು ಲಡಾಖ್ ಗ್ಲೋರಿ ಸೇ ಸೂಪರ್. ಮೇಲ್ಗಡೆ ನೋಡಿ ಹೆಂಗಿದೆ, ಫುಲ್ ಸ್ನೋಫಾಲ್ ಆಗಿದೆ ಮೇಲ್ಗಡೆ. ಇವಾಗಲೇ ಚಳಿ ಆಗ್ತಾ ಇದೆ, ಸ್ನೋಫಾಲ್ ಎಲ್ಲ ಕೂತ್ಕೊಂಡ್ಬಿಟ್ಟಿದೆ ಬೈಸರ್ ಮೇಲೆಲ್ಲ. ಗಾಡಿ ಟೆಂಪ್ರೇಚರು ಇಳಿದೋಗ್ತಾ ಇದೆ. ಹಾಂ ಯಪ್ಪ ನೋಡಿ ಆ ಕಡೆ ಹೆಂಗೆ ಕಾಣಿಸ್ತಿದೆ ಹಿಮಗಳು. ಫುಲ್ ಸ್ನೋಫಾಲ್ ಆಗ್ತಾಯಿದೆ ಮೇಲ್ಗಡೆ. ಸ್ನೋಫಾಲ್ ಸಿಕ್ಕಿದ್ರೆ ನಮಗೊಂಥರ ಖುಷಿ ಬೈಕರ್ಸ್ಗಳಿಗೆ. ಅದೊಂದು ಒಂದು ಸತಿ ಹೋಗ್ತೀವಿ ಸ್ನೇಹಿತರೆ, ಪದೇ ಅಂತೂ ಹೋಗೋಕ್ಕೆ ಆಗೋದಿಲ್ಲ. ಒಂದು ಸತಿ ಬಂದಮೇಲೆ ಆ ಟೈಮ್ನ ಯುಟಿಲೈಸ್ ಮಾಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿಬಿಡ್ಬೇಕು. ಚಳಿ ಆಗಲಿ ಬಿಸಿಲಾಗಲಿ ಏನೇ ಆಗಲಿ ಸೂಪರಾಗೆ. ನೋಡಿ ಆ ಕಡೆ ಪೂರ ಏನು ಕಾಣಿಸ್ತಾನೆ ಇಲ್ಲ. ಇಲ್ಲೆಲ್ಲ ಫುಲ್ ಮಿಲ್ಟ್ರಿ ಲಾರಿಗಳೆಲ್ಲ ನಿಂತಿದ್ದಾವೆ. ಏನಾಯ್ತು ವೈರು, ಅವ್ರುಗಳಲ್ಲಿ ಏನೂ ಹಾಕೊಳ್ಳೋದೇ ಇಲ್ಲ. ಮುಂದ್ಗಡೆನೇ ಸ್ನೋಫಾಲ್ ಆಗ್ತಾಯಿದೆ. ಸೊ ಒರೆಸ್ಕೊತಾ ಇರಬೇಕು ಲೆನ್ಸ್ ಅವಾಗ. ಸೊ ಬನ್ನಿ ಹೋಗೋಣ, ಲೆನ್ಸ್ಗೋ. ಇಲ್ಲಿ ನೋಡಿ ಸ್ನೋ ಫುಲ್ಲು ಟೈಟಾಗಿ ಹಿಂಗೆ ನಿಂತ್ಕೊಂಡ್ಬಿಟ್ಟಿದೆ ಇಲ್ಲೇ. ಇಂದ ಜಾರೆ ಬಂಡಿದ್ದಾರೆ. ಮೇಲೆ ಇದ್ದೀನಿ, ಹೋಗ್ತಾ ಇದ್ದೀನಿ. ಅಪ್ಪ ಫುಲ್ ಸ್ನೋ ತುಂಬ್ಕೊಂಡ್ಬಿಟ್ಟಿದೆ ಮೇಲ್ಗಡೆ. ಸರಿ ಮುಂದೆ ಹೋಗಿ ಮಾಡ್ತೀನಿ ರೀ. ನೋಡಿ ಅಷ್ಟು ಬೇಗ ವೆದರೇ ಚೇಂಜ್ ಆಗೋಯ್ತು. ಫುಲ್ ಸ್ನೋ ಇತ್ತು, ಸ್ನೋ ಇದೆ ನೋಡಿ ಎಲ್ಲ. ಓ ಮೈ ಗಾಡ್, ವಾವ್. ಸೂಪರು. ಆಹಾ, ಚೆನ್ನಾಗಿದೆ. ಅಯ್ಯೋ ಸೂಪರ್ ಅಮ್ಮ. ಒಂದು ನಿಮಿಷ ಸರ್, ಕನ್ನಡದವ್ರು ಸಿಕ್ಕಿದ್ರು ಗುರು, ವೀಡಿಯೋ ಆಗ್ತಿದ್ಯಾ, ರೆಕಾರ್ಡ್ ಮಾಡ್ತಾಯಿದ್ದೀನಿ. ಓ ಸೂಪರು, ಸೂಪರ್ ಸೂಪರ್. ಜೈ ಹಿಂದ್ ಜೈ ಕರ್ನಾಟಕ ಮಾತೆ. ಸೂಪರ್. ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಅಂದೆ. ಪ್ರಪಂಚದ ಅತಿ ಎತ್ತರದ ಪರ್ವತದ ಮೇಲೆ ಕನ್ನಡದ ಬಾವುಟ ಹಾರಿಸ್ತಾ ಇದ್ದೀವಿ. ನಮಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಈ ಅವಕಾಶ ಸಿಕ್ಕಿದ್ದಕ್ಕೆ ನಮಗೂ ತುಂಬ ಖುಷಿಯಾಗಿದೆ. ಸೂಪರ್ ಸೂಪರ್. ಮತ್ತೆ ಎಲ್ಲರೂ ಇದ್ದಾರಾ ಸರ್ ನಿಮ್ಮ ಜೊತೆ? ಹಾಂ ಸರ್, ಎಲ್ಲ ಬರ್ತಾ ಇದ್ದಾರೆ, ಹಿಂದೆ ಬರ್ತಾ ಇದ್ದಾರೆ. ವಾವ್, ಖುಷಿ ಆಯಿತು ಕನ್ನಡದವ್ರನ್ನ ಮೀಟ್ ಮಾಡಿ.
ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ನಂಬರ್ ಕೊಡ್ತೀನಿ, ಆ ವಿಡಿಯೋ ದಯವಿಟ್ಟು ಆ ನಂಬರ್ಗೆ ಹಾಕ್ಬಿಡ್ತೀರಾ? ಶೋರ್ ಸರ್, ದಯವಿಟ್ಟು ಕಳಿಸ್ತೀನಿ. ರೆಡಿ ಆಗ್ತಾ ಇದೆ. ಕರ್ದುಂಗ್ಲಾದಲ್ಲಿ ಫಸ್ಟು ಟೈಮ್ ಸ್ನೋಫಾಲ್ ನಾನು ನೋಡ್ತಾ ಇರೋದು. ಹಬ್ಬ ತುಂಬ ಖುಷಿ ಆಗ್ತಿದೆ ಗುರು. ಅದು ಅವರು ಕನ್ನಡದವ್ರನ್ನ ಮೀಟ್ ಮಾಡಿ ಇನ್ನೂ ಖುಷಿ ಆಗೋಯ್ತು. ಎಲ್ಲಿಂದನೋ ಬರ್ತೀವಿ, ಎಲ್ಲೋ ಮೀಟ್ ಆಗ್ತೀವಿ, ನಮಗೆ ಗೊತ್ತಿರೋದಿಲ್ಲ. ಅಪ್ಪ ನೋಡ್ಬೋದು ಏನು ಸ್ನೋಫಾಲ್ ಆಗ್ತಿದೆ ಅಂತ. ನನಗೆ ಆ್ಯಕ್ಚುಲಿ ಸ್ನೋಫಾಲ್ ಅಂದರೆ ತುಂಬ ಇಷ್ಟ, ಎಲ್ರಿಗೂ ಇಷ್ಟ ಇರುತ್ತೆ. ಬಟ್ ನನಗೆ ಕ್ರೇಜಿನೆಸ್ಸು ಸ್ನೋಫಾಲು, ಹಂಗೆ ತಿನ್ಕೊಂಬಿಟ್ಟೆ. ತಣ್ಣಗಿತ್ತು ಗುರು, ಬಾಯೆಲ್ಲ ತಣ್ಣಗಾಗೋಯ್ತು. ಆಹಾ ಹಾ ಹಾ. ಆಹಾ. ಓ ರಾಮನ್, ಏನು ಕಾಣ್ತಾನೆ ಇಲ್ವಲ್ಲ ಗುರು. ವೈಸರ್ ತೆಗೆದ್ರೆ ಪೀಕ್ಲಾಟ, ವೈಸರ್ ಹಾಕಿದ್ರೆ ಕಾಣಲ್ಲ. ಅಲ್ಲಿ ನೋಡಿ, ಶೋ ದೇವ. ಅಪ್ಪ ಮುಂದೆ ಏನೂ ಕಾಣಿಸ್ತಾ ಇಲ್ಲ ಗುರು. ಏನಂದ್ರೆ ಏನೂ ಕಾಣಿಸ್ತಾ ಇಲ್ಲ. ಫುಲ್ ಸ್ಟ್ರೆಸ್ ಆಗ್ತಾ ಇದೆ. ಅಬ್ಬಾ, ಹೆಂಗೆ ಯಾವ ರೂಟ್ ತೋರಿಸ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಗುರು, ಸೀರಿಯಸ್ಲಿ. ಓ ಮೈ ಗಾಡ್. ಮಗಕ್ಕೆಲ್ಲ ಅಂಟ್ಕೋತಾ ಇದೆ. ವೈಸರ್ ತೆಗೆದ್ರೆ, ವೈಸರ್ ಹಾಕಿದ್ರೆ ಫುಲ್ ಬ್ಲರ್ರು, ಏನು ಅಂದರೆ ಏನೂ ಕಾಣಲ್ಲ. ಈ ಬ್ಲೈಂಡ್ ಸ್ಪಾಟಲ್ಲಂತೂ ಸಿಕ್ಕಾಬಿಡೆ ಕಷ್ಟ. ಓಕೆ. ಆಹಾ, ತಣ್ಣಗಾಗ್ತಾಯಿದೆ ಈ ಸ್ನೋ ಬೀಳ್ತಾ ಇರೋದು. ಅಯ್ಯಪ್ಪ, ಎಲ್ಲೋ ನಮ್ಮ ಕನ್ನಡದವರು ಒಬ್ಬರು ಇಲ್ವೇನ್ರು ಇಲ್ಲಿ? ಬಿಡ್ರಿ, ಅಲ್ಲಿ ಮುಂದೆ ಇರ್ತಾರೆ. ಅಬ್ಬಾ ಅಣ್ಣ, ಗಾಡಿ ಸೈಡ್ ಹಾಕ್ಬಾರ್ದಾ? ಸ್ಟಾರ್ಟ್ ಆಗ್ತಾ ಇಲ್ವಾ? ಅಯ್ಯಯ್ಯೋ. ಸಚಿನ್ ಅಣ್ಣ ಅವ್ರದ್ದು. ಸೂಪರ್, ಕರ್ದಂಗ್ಲಾ ಟಾಪ್. ಹೇ ಅಪ್ಪ. ಓಕೆ, ಫೈನಲಿ ಕರ್ದಂಗ್ಲಾ. ಬಾ, ಏನು ಸ್ನೋಫಾಲು ಗುರು. ಗಾಡಿ ಆಫ್ ಮಾಡ್ತು ಅಂದರೆ ಅಷ್ಟೇ ಮನ್ನಾ, ನೆಕ್ಸ್ಟ್ ಗಾಡಿ ಸ್ಟಾರ್ಟ್ ಆಗಲ್ಲ. ಓಯ್ ಸ್ಟ್ಯಾಂಡು. ಅಮ್ಮ, ವಾವ್. ಹಬ್ಬಾ, ಇಷ್ಟು ದಿವಸ ಬೇಕಿತ್ತು ನನಗೆ. ಓ ಮೈ ಗಾಡ್. ಓಕೆ ಬನ್ನಿ ಸ್ನೇಹಿತರೆ, ಒಂದು ಕಾಫಿ ಹಾಕೊಳ್ಳೋಣ, ಚಳಿ ಆಗ್ತದೆ. ನೋಡಿ, ಎಲ್ಲ ಲೆಫ್ಟ್ ಸೈಡಲ್ಲೇ ಬರೀ ಮಂಜೆಲ್ಲ ಕೂತ್ಕೊಂಡಿದೆ. ಕಟ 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 ಅಂತ ಇದೆ ಗಾಡಿ. ಅಲ್ಲಿವರೆಗೂ ಹೋಗ್ಬೇಕು ಇವಾಗ ನಾವು ಡೌನು. ಹಿಮ ಬರ್ತಾನೆ ಇದೆ. ಓಹ್, ಓಹ್ ವಾವ್, ಸೂಪರ್ ಆಗಿದೆ ಗುರು. ಕರ್ದುಂಗ್ಲಾ ಸೆಕೆಂಡ್ ಮೋಸ್ಟ್
ಹೈಯೆಸ್ಟ್ ಮೋಟರಬಲ್ ಪ್ಲೇಸ್ ಅಂತ ಇದು. ಫಸ್ಟ್ ಬಂದು ಉಮ್ಲಿಂಗ್ಲಾ, ಸೆಕೆಂಡ್ ಬಂದು ಕರ್ದುಂಗ್ಲಾ, ಸೂಪರ್. ತಣ್ಣಗೆ ಹೊಡಿತದೆ. ಇಲ್ಲೊಂಚೂರು ಏನೋ ರೋಡ್ ಮಾಡ್ದಂಗೆ ಇದ್ದಾರೆ ಇಲ್ಲಿ. ಒಬ್ಬ ಸಿಕ್ಕಾಪಟ್ಟೆ ತಣ್ಣಗಿದೆ. ಬಯಸೆಲ್ಲ ಹಿಂದೆ ಇದ್ದಾರೆ, ಅವರು ಬರ್ತಾ ಇದ್ದಾರೆ. ಮೋಸ್ಟ್ಲಿ ನಾನಿಂದ ಇದ್ದೀನೋ ಅವ್ರ ಮುಂದೆ ಇದ್ದಾರೋ, ನಾನು ಮುಂದೆ ಇದ್ದೀನೋ ಅವರಿಂದ ಇದ್ದಾರೋ ಗೊತ್ತಿಲ್ಲ. ಸೊ ಸ್ನೇಹಿತರೆ, ಇವಾಗ ಬಂದ್ವಿ. ಅಂದರೆ ಬಂದೊಂದು 2 ಅವರ್ ಆಯಿತು. ಎಲ್ಲ ಪಿಚ್ ಸ್ಟಾಪ್ ಎಲ್ಲ ತೊಗೊಂಡು ಇವಾಗ ವಾಪಸ್ ರೂಮ್ಗೆ ಹೋಗ್ತಾಯಿದ್ದೀವಿ. ರೂಮ್ಗೆ ಒಂದು 90 ಕಿಲೋಮೀಟ್ರ್ ಇದೆ. ಸೇಮ್ ರೋಡು, ಆ ಕಡೆ ಈ ಕಡೆ ಸ್ನೋ, ಮಧ್ಯದಲ್ಲಿ ರೋಡು. ಅದು ಒಂಥರ ಚೆನ್ನಾಗಿತ್ತು ಮೇಲ್ಗಡೆ ಎಕ್ಸ್ಪೀರಿಯೆನ್ಸು. ಸೊ ಕಮಾನ್, ಲೆಟ್ಸ್ ಗೋ. ಇಲ್ಲಿ ರೋಡ್ ನೋಡಿ, ಅಲ್ಲಿ ಹೆಂಗಿತ್ತು ರೋಡು, ಇಲ್ಲಿ ನೋಡಿ ಹೆಂಗೆ ಒಳ್ಳೆ ಪೇಸಲ್ಲಿ ಹೊಡ್ಕೊಂಬಂದೆ. ಇಲ್ಲಿ ಎಕ್ಕುಟ್ಟೋಗಿದೆ ರೋಡು. ಅಷ್ಟೇ, ಅವ್ರು ಬರೋವರೆಗೂ ನಾನು ಕಾಯಬೇಕು. ಅವ್ರು ಬಂದಾದ್ಮೇಲೆ ನಾನು ಹೋಗಬೇಕು. ಪ್ಯಾನಿಯರ್ಸ್ ಎಲ್ಲ ಇರುತ್ತೆ. ತೆಚ್ಗಿಚ್ಚಾಯ್ತು ಅಂದ್ರೂ ಯಾಕೆ ಬೇಕು, ಪ್ಯಾನಿಯರ್ಸ್ ಒಂದೇ ಅಲ್ಲ, ಸೇಫ್ಟಿನೂ ಮುಖ್ಯ ಗುರು. ಲೂಸ್ ಗ್ರಾವಲ್ಸು ಹೆಂಗಿರುತ್ತೆ ನೋಡಿ. ಯಪ್ಪ, ಅಲ್ಲಾಡೋಗ್ತದೆ ಆಡಲಿ ಬರೋ. ಆ ಕಡೆ ಹೊಡೆಯಿತು. ಕಲ್ಲು ನೋಡಿ ಹೆಂಗೆ ಕೂತಿದೆ ಅದರಲ್ಲಿ. ಯಪ್ಪ ಅಣ್ಣ, ಹೆಂಗೆ ಬಂದ ಅಣ್ಣ. ಅಣ್ಣಾಜಿ, ಇಲ್ಲೂ ರೋಡ್ ಕೆಟ್ಟೋಗಿದ್ಯಾ? ಅಷ್ಟೇ, ಇಲ್ಲಿ ಅರ್ಧಂಬರ್ಧ ರೋಡು ಅಷ್ಟೇ. ಸ್ಕೂಲ್ ಮಕ್ಕಳ ಇಲ್ಲ ಟೂರಿಸ್ಟ್ಗಳ? ಇಲ್ಯಾವ ಸ್ಕೂಲ್ ಇದೆ ಅಂತ ಪಾಪ. ಅಲ್ಲೆಲ್ಲಿದೆ ಹೋಗೋಕ್ಕೆ ಜಾಗ? 2 ಗಾಡಿನೂ ಬರಬೇಕು ಈಸಿಯಾಗಿ.
ಥಮ್ಸ್ ಅಪ್ ಕೊಟ್ಟೆ ಒಂದು. ಓಕೆ, ನೀರು ಕಾಣಿಸ್ತು ಅಂದರೆ ಸಾಕು, ಪಚ್ ಪಚ್ ಅಂತ ಹಾರಿಸ್ತಾ ಇರೋದು. ಸರಿ ಬನ್ನಿ. ಅಲ್ಲಿಂದ ಒಂದೇ ಸ್ಟ್ರೆಚ್ಚು ರೋಡುಗರು, ಸೂಪರಾಗಿತ್ತು ರೋಡ್ ಮಾತ್ರ. ಎಲ್ಲ ಆಫ್ ರೋಡ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಡಿಸ್ಕಿಟಿಗೆ ಹೋಗ್ತಾ ಇದ್ದೀವಿ. ಡಿಸ್ಕಿಟಿಗೆ ಒಂದು 13 ಕಿಲೋಮೀಟ್ರ್ ಏನೋ ಇದೆ. ಎಲ್ಲ ATP ಎಲ್ಲ ಆಡ್ಬೋದು.